ಮಧುಮೇಹದಿಂದ ಬಳಲ್ತಿರೋ ರೋಗಿಗಳಿಗಿರೋ ರಿಸ್ಟ್ರಿಕ್ಷನ್ಗಳು ಒಂದ ಎರಡ, ಹೀಗೆ ಮಾಡಬೇಕು ಹಾಗೆ ಮಾಡಬಾರದು ಅಂತ ಹೇಳೋರೇ ಎಲ್ಲ. ಹೀಗೆ ಈ ಡೂಸ್ ಅಂಡ್ ಡೋಂಟ್ಸ್ ಪಟ್ಟಿಯಲ್ಲಿ ಬರುವ ಒಂದು ಪ್ರಮುಖ ಅಂಶ ಆಹಾರ. ಸಿಹಿ ಇರೋ ಯಾವುದೇ ಪದಾರ್ಥಗಳನ್ನು ತಿನ್ನಬಾರದು ಅನ್ನೋದು ಎಲ್ಲರ ಸಲಹೆ. ಸ್ವೀಟ್ಸ್ ಬಿಡಿ, ಹಣ್ಣು ಸಹ ಮುಟ್ಟಬಾರದು ಅನ್ನೋ ಕಟ್ಟುನಿಟ್ಟು. ಆದರೆ ನ್ಯೂಟ್ರಿಷನಿಸ್ಟ್ಗಳು ಹೇಳೋ ಪ್ರಕಾರ ಮಧುಮೇಹಿಗಳು ಕೆಲವು ಹಣ್ಣುಗಳನ್ನು ತಿನ್ನೋದು ಬಿಡಬಾರದಂತೆ. ಹಾಗಾದರೆ ಆ ಹಣ್ಣುಗಳು ಯಾವ್ಯಾವು, ಮಧುಮೇಹಿಗಳಿಗೆ ಉಪಯೋಗವಾಗುವಂಥ ಯಾವ ಗುಣಗಳನ್ನು ಹೊಂದಿರುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ದಾಳಿಂಬೆ, ಇದು ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಿ ಇನ್ಸುಲಿನ್ ಪ್ರತಿರೋಧನೆಯನ್ನು ಕಡಿಮೆಗೊಳಿಸುತ್ತದೆ. ಸೇಬು, ಇದು ಒಂದು ಫೈಬರ್ ರಿಚ್ ಹಣ್ಣು. ಇದರಲ್ಲಿರುವ ಪೆಪ್ಟಿನ್ ಎಂಬ ಅಂಶ ರಕ್ತದಲ್ಲಿರುವ ಸಕ್ಕರೆ ಅಂಶವನ್ನು ಕಡಿಮೆ ಮಾಡುತ್ತದೆ. ಬೆರಿಗಳು, ಇವು ಗ್ಲೂಕೋಸ್ ಅನ್ನು ಶಕ್ತಿಯಾಗಿ ಪರಿವರ್ತಿಸುವ ಶಕ್ತಿಯನ್ನು ಹೊಂದಿರುವುದರಿಂದ ರಕ್ತದಲ್ಲಿ ಗ್ಲೂಕೋಸ್ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅಲ್ಲದೆ ಇದು ಇನ್ಸುಲಿನ್ ಬಿಡುಗಡೆಯನ್ನು ಹೆಚ್ಚಿಸುತ್ತದೆ. ಸೀಬೆ ಹಣ್ಣು, ಈ ಹಣ್ಣು ಮಧುಮೇಹಿಗಳನ್ನು ಸಾಮಾನ್ಯವಾಗಿ ಕಾಡುವ ಮಲಬದ್ಧತೆ ಸಮಸ್ಯೆಯನ್ನು ನಿವಾರಿಸುತ್ತದೆ ಮತ್ತು ಟೈಪ್ 2 ಡಯಾಬಿಟಿಸ್ ಉಂಟಾಗುವ ಸಾಧ್ಯತೆಯನ್ನು ಕುಗ್ಗಿಸುತ್ತದೆ. ಇವುಗಳಲ್ಲಿ ವಿಟಮಿನ್ ಎ ಮತ್ತು ಸಿ ಯಥೇಚ್ಛವಾಗಿ ಇರುತ್ತದೆ. ಪಪ್ಪಾಯ, ಇದು ಪ್ರಾಕೃತಿಕ ಆಂಟಿ ಆಕ್ಸಿಡೆಂಟ್ಗಳನ್ನು ಹೊಂದಿದೆ ಮತ್ತು ಮಧುಮೇಹದಿಂದ ಜೀವಕೋಶಗಳಿಗೆ ಉಂಟಾಗುವ ಹಾನಿಯನ್ನು ಬಹಳ ಸಮಯದವರೆಗೆ ತಡೆಹಿಡಿಯುತ್ತದೆ. ನೇರಳೆ ಹಣ್ಣು, ನೇರಳೆ ಹಣ್ಣು ಮತ್ತಿತರ ಎಲೆಗಳು ಮಧುಮೇಹಿಗಳಿಗೆ ಬಹಳ ಉಪಯುಕ್ತವಾದದ್ದು. ಇದು ಪಿಷ್ಟವನ್ನು ಶಕ್ತಿಯನ್ನಾಗಿ ಪರಿವರ್ತಿಸಲು ಮತ್ತು ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ. ಅಲ್ಲದೆ ಆಗಾಗ ಮೂತ್ರ ವಿಸರ್ಜನೆಯ ಬಯಕೆಯನ್ನು ಕಡಿಮೆಗೊಳಿಸುತ್ತದೆ. ಕಿತ್ತಳೆ ಹಣ್ಣು, ಇದರಲ್ಲಿ ವಿಟಮಿನ್ ಸಿ, ಫೊಲೈಟ್ ಮತ್ತು ಪೊಟ್ಯಾಸಿಯಂ ಹೆಚ್ಚಿದ್ದು ಕಾರ್ಬೋಹೈಡ್ರೇಟ್ ಮಟ್ಟ ಬಹಳ ಕಡಿಮೆ. ಆದರೆ ಕಿತ್ತಳ ರಸವನ್ನು ಕುಡಿಯುವುದು ಒಳ್ಳೆಯದಲ್ಲ ಎಂಬುದು ಗಮನಿಸಬೇಕಾದ ಅಂಶ. ನೆಲ್ಲಿಕಾಯಿ, ಇದರಲ್ಲಿರುವ ಕ್ರೋಮಿಯಂ ಇನ್ಸುಲಿನ್ ಉತ್ಪಾದಕ ಅಂಗವಾದ ಪ್ಯಾಂಕ್ರಿಯಾಗಳ ಮೇಲೆ ಒಳ್ಳೆಯ ರೀತಿಯ ಪರಿಣಾಮ ಬೀರುತ್ತದೆ ಮತ್ತು ಈ ಮೂಲಕ ರಕ್ತದಲ್ಲಿರುವ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಇವತ್ತಿನ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮನೆ ಡಾಕ್ಟರ್ಗೆ ಸಬ್ಸ್ಕ್ರೈಬ್ ಮಾಡಿ.